ಕಿವಿ ಹಿಂದ್ಗಡೆ ಭಾಗ ಮತ್ತು ಮಗುವಿನ ಎದೆ ಭಾಗದಲ್ಲಿ ಕೂಡ ಮಸಾಜ್ ಮಾಡ್ಬೋದು ರೆಮಿಡಿ. ನಿಮ್ಮ ಮಗು ನೈಟ್ ಮಲಗಿಸೋಗಿಂತ ಮುಂಚೆ ಇದೊಂದು ಚೂರು ಹಚ್ಚಿ ಮಸಾಜ್ ಮಾಡಿದರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಿಮ್ಮ ಮಗುವಿನ ನೆಗಡಿ ಮತ್ತು ಕೆಮ್ಮಿಗೆ ನಿಮ್ಮ ಅಡುಗೆ ಮನೆಯಲ್ಲೇ ಸಿಗೋ ಸಾಮಗ್ರಿಗಳಿಂದ ಯಾವ ರೀತಿ ನಿವಾರಣೆ ಕೊಡಿಸ್ಬೋದು ಅನ್ನೋದ್ರ ಮೇಲೆ ಎಫೆಕ್ಟಿವ್ ಹೋಮ್ ರೆಮಿಡೀಸ್ನ ಡಿಸ್ಕಸ್ ಮಾಡೋಣ. ಹಾಗೆ ನಿಮ್ಮ ಮಗು ಏನಾದರೂ 6 ತಿಂಗಳು ಒಳಗಡೆ ಇತ್ತು ಅಂತಂದರೆ ಯಾವ ಹೋಮ್ ರೆಮಿಡಿ ಬಳಸಬೇಕು, 6 ತಿಂಗಳು ಮೇಲ್ಗಡೆ ಇತ್ತು ಅಂತಂದರೆ ಯಾವ ಹೋಮ್ ರೆಮಿಡಿ ಬಳಸಬೇಕು ಅನ್ನೋದ್ರ ಬಗ್ಗೆ ಕೂಡ ಕ್ಲಿಯರ್ ಆಗಿ ತಿಳ್ಕೊಳ್ಳೋಣ. ಈ ವಿಡಿಯೋ ನೀವು ಕೊನೆವರೆಗೂ ನೋಡಿದರೆ ನಿಮಗೆ ಪೂರ್ತಿ ಮಾಹಿತಿ ಸಿಗುತ್ತೆ. ಫಸ್ಟ್ ಒನ್, ಮಸ್ಟರ್ಡ್ ಆಯಿಲ್. ಈ ಸಾಸಿವೆ ಎಣ್ಣೆ ತಗೊಳ್ಳಿ. ಒಂದು ಬೌಲಲ್ಲಿ ಒಂದು 2 ರಿಂದ 3 ಸ್ಪೂನಷ್ಟು ಸಾಸಿವೆ ಎಣ್ಣೆ ತಗೊಳ್ಳಿ. ಆ ಸಾಸಿವೆ ಎಣ್ಣೆಯಲ್ಲಿ ಒಂದು 2 ಇಲ್ಲ 3 ಬೆಳ್ಳುಳ್ಳಿ ಜಜ್ಕೊಂಡು ಹಾಕಿ, ಆ ಬೆಳ್ಳುಳ್ಳಿ ಒಂಚೂರು ಕೆಂಪು ಬಣ್ಣಕ್ಕೆ ಬಂದ ತಕ್ಷಣ ಒಂದು ಅರ್ಧ ಸ್ಪೂನಷ್ಟು ಅಜ್ವಾನ ಹಾಕಿ, ಆ ಬಿಸಿ ಎಣ್ಣೆಯಲ್ಲಿ ಹಾಕಿದಾಗ ಆ ಅಜ್ವಾನ ಮತ್ತು ಬೆಳ್ಳುಳ್ಳಿದು ಒಂದು ಪರಿಮಳ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಾಗ ತಕ್ಷಣ ನೀವು ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಆ ಎಣ್ಣೆ ಕೂಲ್ ಆದಮೇಲೆ ಒಂದು ಬಟ್ಲಕ್ಕೆ ಹಾಕ್ಕೊಳ್ಳಿ. ಆ ಎಣ್ಣೆಯಿಂದ ನೀವು ನಿಮ್ಮ ಮಗುಗೆ ಮಸಾಜ್ ಮಾಡ್ಬೋದು. ಅಂಗೈಗೆ ಮತ್ತು ಅಂಗಾಲಿಗೆ, ಕೈ ಬೆರಳು ಮತ್ತು ಕಾಲು ಬೆರಳಿನ ತುದಿಗೆ ಮಸಾಜ್ ಮಾಡ್ಬೋದು. ಇದರಿಂದ ನಿಮ್ಮ ಮಗುವಿನ ದೇಹದ ಉಷ್ಣಾಂಶ ಹೆಚ್ಚಾಗುತ್ತೆ. ಕಿವಿ ಹಿಂದ್ಗಡೆ ಭಾಗ ಮತ್ತು ಮಗುವಿನ ಎದೆ ಭಾಗದಲ್ಲಿ ಕೂಡ ಮಸಾಜ್ ಮಾಡ್ಬೋದು. ಇದರಿಂದ ನಿಮ್ಮ ಮಗುವಿನ ಏನಾದರೂ ಮೂಗು ಕಟ್ಟಿತ್ತು ಅಂತಂದರೆ ಆ ಸ್ಮೆಲ್ಲಿಂದನೇ ಸರಳ ಆಗುತ್ತೆ. ಮತ್ತು ಎದೆಯಲ್ಲಿ ಕಫ ಗಟ್ಟಿತ್ತಂದ್ರೂ ಕೂಡ ನಿವಾರಣೆ ಆಗುತ್ತೆ. ಈ ಹೋಮ್ ರೆಮಿಡಿ ನಿಮ್ಮ ಮಗು ನೈಟ್ ಮಲಗಿಸೋಗಿಂತ ಮುಂಚೆ ಇದೊಂದು ಚೂರು ಹಚ್ಚಿ ಮಸಾಜ್ ಮಾಡಿದರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈ ಎಣ್ಣೆನ ನೀವು ಇನ್ನೂ ಜಾಸ್ತಿನೂ ಮಾಡ್ಕೊಂಡು ಇಟ್ಕೋಬೋದು. ಒಂದು ಏರ್ ಕಂಟೈನರಲ್ಲಿ ಹಾಕ್ಕೊಂಡು ಒಂದು 4 ವಾರವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ಸೆಕೆಂಡ್ ಹೋಮ್ ರೆಮಿಡಿ, ಕೊಕೊನಟ್ ಆಯಿಲ್ ಮತ್ತು ಲವಂಗ. ಸೇಮ್ ಅದೇ ಟೈಪ ಒಂಚೂರು ಕೊಬ್ಬರಿ ಎಣ್ಣೆ ತೊಗೊಂಡು ಅದರಲ್ಲಿ ಒಂದು 2 ರಿಂದ 3 ಲವಂಗ ಹಾಕ್ಕೊಳ್ಳಿ. ಆ ಎಣ್ಣೆ ಕೂಲ್ ಆದಮೇಲೆ ಆ ಎಣ್ಣೆಯಿಂದ ನಿಮ್ಮ ಮಗುಗೆ ನೀವು ಮಸಾಜ್ ಮಾಡ್ಬೋದು. ಎಷ್ಟೊಂದು ಜನಕ್ಕೆ ಡೌಟ್ ಇರುತ್ತೆ, ಚಳಿಗಾಲದಲ್ಲಿ ಮತ್ತು ಮಗು ನೆಗಡಿ ಕೆಮ್ಮು ಬಂದಾಗೆಲ್ಲ ಮಗುಗೆ ಮಸಾಜ್ ಮಾಡ್ಬೋದಾ, ಇದರಿಂದ ಏನಾದರೂ ತೊಂದರೆ ಆಗುತ್ತೆ ಅಂದ್ಕೊಂಡು ನೀವು ಆರಾಮ್ಸೆ ಮಸಾಜ್ ಮಾಡ್ಬೋದು. ಇದರಿಂದ ಇನ್ನೂ ಜಾಸ್ತಿನೇ ಬೆನಿಫಿಟ್ಸ್ ಇದ್ದಾವೆ. ಅಂದರೆ ನಿಮ್ಮ ಮಗುವಿನ ಮೈಕೈ ನೋವಾದದ್ದು ಎಲ್ಲ ನಿವಾರಣೆ ಆಗುತ್ತೆ. ಮಗುವಿನ ದೇಹದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗೋದಕ್ಕೊಂದು ಚೆನ್ನಾಗಿ ನಿದ್ದೆ ಬರುತ್ತೆ, ರಿಲ್ಯಾಕ್ಸ್ ಅದೆಲ್ಲ ಆಗಿ. ಈ ಹೋಮ್ ರೆಮಿಡಿ ಕೂಡ ನೀವು ಬೆಳಗ್ಗೆ ಸ್ನಾನ ಮಾಡಿಸೋಗಿಂತ ಮಸಾಜ್ ಮಾಡ್ತಿರ್ತಿರಲ್ಲ, ಆ ಸಂದರ್ಭದಲ್ಲಿ ಮಾಡ್ಬೋದು. ಇಲ್ಲ ನೈಟ್ ಮಸಾಜ್ ಮಾಡಿ ಕೂಡ ಮಲಗಿಸ್ಬೋದು. ಥರ್ಡ್ ಟಿಪ್, ಜಾಕಾಯಿ ಅಥವಾ ನಮ್ಮ ಸೈಡೆಲ್ಲ ಇದಕ್ಕೆ ಜಜ್ಜಿಕಾಯಿ ಅಂತೀವಿ. ಕ್ಲೀನಾಗಿರೋ ಒಂದು ಜಜ್ಜಿಕಾಯಿ ತೊಗೊಂಡು ಒಂದು ಅರ್ಧ ಸ್ಪೂನಷ್ಟು ಬಿಸಿ ನೀರಿನಲ್ಲಿ ಚೆನ್ನಾಗಿ ತೆಗೆದು ಆ ಬಂದಿರುತ್ತಲ್ಲ ಆ ಪೇಸ್ಟ್ನ ನಿಮ್ಮ ಮಗು ಕೊಡೋದ್ರಿಂದ ಕೂಡ ಮಗುವಿನ ಎದೆ ಭಾಗದಲ್ಲಿರೋ ಕಟ್ಟಿರೋ ಕಫ ಕ್ಲಿಯರ್ ಆಗುತ್ತೆ, ಕೆಮ್ಮು ಕಡಿಮೆ ಆಗುತ್ತೆ. ಇದೊಂದು ಖಾರ ಮಸಾಲ ಪದಾರ್ಥ, ಇದರಲ್ಲಿ ಕೂಡ ಉಷ್ಣಾಂಶ ಇರುತ್ತೆ. ಈ ಜಾಕಾಯಿ ಕೂಡ ನಿಮ್ಮ ಮಗುವಿನ ದೇಹದ ಉಷ್ಣಾಂಶ ಹೆಚ್ಚು ಮಾಡಿ ನೆಗಡಿನ ಕೂಡ ಬೇಗ ಕಡಿಮೆ ಮಾಡುತ್ತೆ. ಫೋರ್ತ್ ಒನ್, ಹಾಟ್ ಕಂಪ್ರೆಸ್. ಒಂದು ಬಟ್ಟೆ ತೊಗೊಳ್ಳಿ ಕ್ಲೀನಾಗಿರೋದು, ಅದನ್ನೊಂದು 4-5 ಫೋಲ್ಡ್ ಮಾಡಿ ಇಟ್ಕೊಂಡು ಅದನ್ನು ಬಿಸಿ ಮಾಡಿ. ಇದಕ್ಕೆ ನೀವು ಐರನ್ ಬಳಸ್ಕೋಬೋದು. ಆ ಬಿಸಿ ಆದಂಥ ಬಟ್ಟೆನ ಒಂದ್ಸರಿ ನಿಮ್ಮ ಮಗುಗೆ ಬಳಸೋಕ್ಕಿಂತ ಮುಂಚೆ ಚೆಕ್ ಮಾಡ್ಕೊಳ್ಳಿ. ತುಂಬ ಬಿಸಿ ಇತ್ತು ಅಂದರೆ ನಿಮ್ಮ ಮಗುಗೆ ಹರ್ಟ್ ಆಗೋ ಚಾನ್ಸಸ್ ಇರುತ್ತೆ. ಆ ಬಟ್ಟೆನ ನಿಮ್ಮ ಮಗುವಿನ ಅಂಗಾಲಿಗೆ ಶಾಖ ಕೊಡ್ತಾ ಬನ್ನಿ. ಅದೇ ರೀತಿ ಎದೆ ಭಾಗದಲ್ಲಿ ಮತ್ತು ಬೆನ್ನ ಭಾಗದಲ್ಲಿ ಕೂಡ ಕೊಡಿ. ಈ ರೀತಿ ಎದೆ ಭಾಗದಲ್ಲಿ ಬೆನ್ನ ಭಾಗದಲ್ಲಿ ಕೊಡೋದ್ರಿಂದ ನಿಮ್ಮ ಮಗುವಿನ ಎದೆ ಭಾಗದಲ್ಲಿ ಕಟ್ಕೊಂಡಿರೋಂಥ ಕಫ ಕ್ಲಿಯರ್ ಆಗುತ್ತೆ. ಮತ್ತು ಮೂಗೇನಾದರೂ ಗೊರ ಅಂತಿತ್ತು ಅಂತಂದರೆ ಇಲ್ಲ ಕೆಮ್ಮಿತ್ತಂದ್ರೂ ಕೂಡ ಕಡಿಮೆ ಆಗುತ್ತೆ. ಇದನ್ನು ನೀವು ದಿನಕ್ಕೆ ಒಂದು 3-4 ಬಾರಿನೂ ಮಾಡ್ಬೋದು. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಈ ರೀತಿ 3-4 ಬಾರಿ ಮಾಡ್ಬೋದು. ಇವಿಷ್ಟು ಈ 4 ಹೋಮ್ ರೆಮಿಡೀಸ್ ಏನಿದಾವಲ್ಲ, ನಿಮ್ಮ ಮಗು ಏನಾದರೂ 6 ತಿಂಗಳು ಮೇಲ್ಗಡೆ ಇತ್ತು ಅಂತಂದರೆ ಇದನ್ನು ಕೊಡ್ಬೋದು. ನಿಮ್ಮ ಮಗು ಏನಾದರೂ 6 ತಿಂಗಳು ಒಳಗಡೆ ಇತ್ತು ಅಂತಂದರೆ ಆ ಮಗುವಿನ ಚರ್ಮ ಆಯಿತು ಮತ್ತು ತುಂಬ ಡೆಲಿಕೇಟ್ ಆಗಿರುತ್ತೆ, ಮಗು ಇನ್ನೂ ಅಷ್ಟೊಂದು ಮೆಚ್ಯೂರ್ ಆಗಿರಲ್ಲ. ಸೊ ಹಾಗಾಗಿ ಅವೆಲ್ಲ ಹೋಮ್ ರೆಮಿಡೀಸ್ ಯೂಸ್ ಮಾಡೋದ್ರಿಂದ ಕೆಲವೊಂದು ಬಾರಿ ಒಂದೊಂದು ಮಗು ಸೈಡ್ ಎಫೆಕ್ಟ್ಸ್ ಆಗೋ ಚಾನ್ಸಸ್ ಇರುತ್ತೆ. ಜಾಸ್ತಿ ಆ ಹೋಮ್ ರೆಮಿಡೀಸ್ ಯೂಸ್ ಮಾಡಬೇಡಿ. 6 ತಿಂಗಳು ಒಳಗಡೆ ಇತ್ತು ಅಂದರೆ ನ್ಯಾಸೋ ಕ್ಲಿಯರ್ ಅಂತ ಸಿಗುತ್ತೆ, ಅಂದರೆ ಡಾಕ್ಟರ್ ಸಜೆಸ್ಟ್ ಮಾಡಿರೋಂಥನೇ ಡ್ರಾಪ್ಸ್ ಇದು ಒಂದು ಉಪ್ಪು ಮತ್ತು ನೀರಿಂದ ಒಂದು ಡ್ರಾಪ್ಸ್ ಇರುತ್ತೆ. ಈ ಡ್ರಾಪ್ಸ್ನ ನಿಮ್ಮ ಮಗು 2 ಇಲ್ಲ 3 ಗಂಟೆಗೊಮ್ಮೆ ಮೂಗಲ್ಲಿ ಹಾಕ್ಬೋದು. ಇದರಿಂದ ನಿಮ್ಮ ಮಗುವಿನ ಕಟ್ಟಿದ ಮೂಗಿನಿಂದ ಉಪಶಮನ ಸಿಗುತ್ತೆ. ಹಾಗೆ ವಿಕ್ಸ್ ವ್ಯಾಪಾರ ಬಂದಂದು ಸಿಗುತ್ತೆ. ಇದು ಬೇಬಿದಂತಲೇ ಮಾಡಿದ್ದು, ದೊಡ್ಡವ್ರದ್ದು ವಿಕ್ಸ್ ಅದೆಲ್ಲ ಯೂಸ್ ಮಾಡಬೇಡಿ. ಅದು ಜಾಸ್ತಿ ಮಗು ಉರಿಯೋದಾಗಲಿ ಆ ಸ್ಮೆಲ್ ತುಂಬ ಸ್ಟ್ರಾಂಗ್ ಇರುತ್ತೆ, ಅದರಿಂದ ಸೈಡ್ ಎಫೆಕ್ಟ್ಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದು ಬೇಬಿದೆ, ತುಂಬ ಲೈಟಾಗಿರುತ್ತೆ ಸ್ಮೆಲ್ ಕೂಡ. ಇದನ್ನು ಆ ಸ್ಮೆಲ್ ಒಂಚೂರು ಮಗುನ ಮೂಗಿ ತೋರಿಸ್ಬೋದು. ಮತ್ತು ಎದೆ ಭಾಗದಲ್ಲಿ ಒಂಚೂರು ಹಚ್ಚಿ ಸ್ವಲ್ಪ ಮಸಾಜ್ ಮಾಡಿ ಮಲಗಿಸೋದ್ರಿಂದ ಕೂಡ ಆ ಸ್ಮೆಲ್ಲಿಂದನೇ ಮಗುವಿನ ಕಟ್ಟಿದ ಮೂಗಿನಿಂದ ಉಪಶಮನ ಸಿಗುತ್ತೆ.
ನಿಮ್ಮ ಮಗುಗೆ ಸ್ವಲ್ಪ ನೆಗಡಿ ಕೆಮ್ಮು ಬಂದ ತಕ್ಷಣ ಅನ್ನೆಸೆಸರಿ ಆಗಿ ಸಿರಪ್ ಕೊಡೋ ಬದಲು ಇವೆಲ್ಲ ಹೋಮ್ ರೆಮಿಡೀಸ್ ಒಂದು 2 ರಿಂದ 3 ದಿನಗಳ ಕಾಲ ಟ್ರೈ ಮಾಡಿ. ಇದರಿಂದ ಯಾವುದೇ ರೀತಿ ಇಂಪ್ರೂವ್ಮೆಂಟ್ ಅನ್ನಿಸ್ಲಿಲ್ಲ, ನಿಮ್ಮ ಮಗುಗೆ ಇನ್ನೂ ಜಾಸ್ತಿನೇ ಹೆಚ್ಚಾಗ್ತಿದೆ ಅಂತ ಅನಿಸ್ತು ಅಂತಂದರೆ ನೀವು ಅವಾಗ ತಕ್ಷಣ ಡಾಕ್ಟರ್ ಹತ್ರ ಹೋಗ್ಬೋದು. ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆದಲ್ಲಿ ಲೈಕ್ ಮಾಡಿ. ನನ್ನ ಚಾನಲ್ನಲ್ಲಿ ಇದೇ ರೀತಿ ನಿಮ್ಮ ಮಗುವಿಗೆ ಬೇಕಾದಂಥ ಆರೈಕೆಯ ವೀಡಿಯೋಸ್ಗಳಿರ್ತಾವೆ. ಆ ವೀಡಿಯೋಸ್ ನೀವು ಒಂದ್ಸರಿ ನೀವು ಚೆಕ್ ಮಾಡಿಕೊಂಡ್ರೆ ನಿಮ್ಗೆ ಹೆಲ್ಪ್ ಆಗುತ್ತೆ. ಇದೇ ರೀತಿ ರೆಗ್ಯುಲರ್ ವೀಡಿಯೋಗಳ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಥ್ಯಾಂಕ್ ಯು.